ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಇತರ ಸಂಸ್ಥೆಗಳ ಸಹಯೋಗದಲ್ಲಿ ವಿಶ್ವ ವಿಶೇಷ ಚೇತನ ದಿನವನ್ನು ಪುರಭವದಲ್ಲಿ ಆಚರಿಸಲಾಯಿತು. ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಶೇಷಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಲಯನ್ಸ್ ಕ್ಲಬ್ ಗಾಂಧಿನಗರ ಹಾಗೂ ಇತರ ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದಲ್ಲಿ ಮಂಗಳವಾರ ನಗರದ ಪುರಭವದಲ್ಲಿ ವಿಶ್ವ ವಿಶೇಷಚೇತನ ದಿನಾಚರಣೆ ಆಚರಿಸಲಾಯಿತು. ಈ ಸಂದರ್ಭ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ವಿಶೇಷಚೇತನರನ್ನು ಹಾಗೂ ಅವರ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಸಂಸ್ಥೆಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಬಹಳಷ್ಟು ಡಾಕ್ಟರ್ ವಸಂತ್ ಕುಮಾರ್ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು. ಮಕ್ಕಳು ಕುಡಿದ್ರು, ಮಕ್ಕಳ ಜೊತೆ ಶಾಸಕರು ಕೂಡ ಕುಡಿದ್ರು, ಅವರು ಅವರನ್ನೇ ಮರೆತು ಬಿಟ್ರು. ಅಂತ ಒಂದು ಗುಣ ವ್ಯಕ್ತಿತ್ವ ಇರ್ತಕ್ಕಂಥದ್ದು ನಮ್ಮ ವೇದವಾಸ ಕಾಮತ್ರವರಲ್ಲಿ ಇವತ್ತು ಅವರು ಈ ಸಂದರ್ಭದಲ್ಲಿ ಸಂದೇಶವನ್ನು ನೀಡಬೇಕು ಅಂತ ನಾನು ವಿನಂತಿಸಿಕೊಳ್ಳ. ಈ ವೇಳೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಡಿ ವೇದವ್ಯಾಸ ಕಾಮತ್, ಅಂಗವಿಕಲರು ದೇವರ ಮಕ್ಕಳಿದ್ದಂತೆ ಅವರಿಗಾಗಿ ಅನೇಕ ಸಂಘ ಸಂಸ್ಥೆಗಳು ದುಡಿಯುತ್ತಿವೆ, ಸರ್ಕಾರದ ವತಿಯಿಂದ ಅವರಿಗೆ ಸೌಲಭ್ಯ ಸಿಗುವಂತೆ ನಾನು ಕೂಡ ಶ್ರಮಿಸುತ್ತೇನೆ ಎಂದರು. ಕೆಲವೊಮ್ಮೆ ನಾನು ಬೇರೆ ಬೇರೆ ಸಂಸ್ಥೆಗಳಿಗೆ ಹೋಗಿದ್ದೇನೆ, ಅದು ಸಾನ್ನಿಧ್ಯ ಇರಬಹುದು, ಚೇತನ ಇರಬಹುದು, ಹಾಗೆ ಹಲವಾರು ಸಂಸ್ಥೆಗಳಿಗೆ ಹೋದಾಗ ಅಲ್ಲಿ ಅಧ್ಯಾಪಕರು ಇರಬಹುದು, ಆ ಸಂಸ್ಥೆಯ ಪದಾಧಿಕಾರಿಗಳು ಮಾಡುವಂಥ ಕೆಲಸವನ್ನು ನೋಡಿದಾಗ ನಿಜಕ್ಕೂ ಇದೊಂದು ದೇವರ ಕೆಲಸದ ರೀತಿಯಲ್ಲಿ ಅದನ್ನು ಮಾಡ್ತಾ ಇದ್ದಾರೆ. ಕೊನೆಯದಾಗಿ ಕಾರ್ಯಕ್ರಮ ಮುಗಿದ ನಂತರ ಅವರು ದಿನನಿತ್ಯ ಈ ಕೆಲಸಗಳನ್ನು ಮಾಡಿದ ನಂತರ ತಮಗೇನು ಸಿಗ್ತದೆ ಅಂತೇಳಿದರೆ ತಮ್ಮ ಮನಸ್ಸಿಗೆ ನೆಮ್ಮದಿ ಮಾತ್ರ ಸಿಗುವಂಥದ್ದು, ತಮ್ಮ ಮನಸ್ಸಿಗೆ ಸಂತೋಷ ಸಿಗ್ತದೆ, ನೆಮ್ಮದಿ ಸಿಗ್ತದೆ. ಆ ಮಕ್ಕಳ ಕಣ್ಣೀರು ಒರೆಸುವಂಥ ಕೆಲಸ ಕಾರ್ಯಗಳಲ್ಲಿ ತಾವು ನೆಮ್ಮದಿಯನ್ನು ಪಡ್ಕೊಳ್ತಾ ಇದ್ದೀರಿ ಅಂತ ಹೇಳಿದರೆ ದಿನನಿತ್ಯ ಈ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ತಿರುವಂಥ ಆ ಸಂಸ್ಥೆಯ ಪದಾಧಿಕಾರಿ ನಿಜಕ್ಕೂ ನನಗೆ ಸಂತೋಷ ಆಗ್ತಾ ಇದೆ. ಆ ಪದಾಧಿಕಾರಿಗಳ ಕೆಲಸವನ್ನು ನೋಡಿದಾಗ ಇತ್ತೀಚೆಗೆ ಶಕ್ತಿನಗರ ಸಾನ್ನಿಧ್ಯಕ್ಕೆ ನಾನು ಹೋಗಿದ್ದೆ, ನನ್ನ ಕ್ಷೇತ್ರದಲ್ಲೇ ಇದೆ. ಹೋದಾಗ ಅಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಮುಖ್ಯ ಅತಿಥಿಗಳಿದ್ದರು, ಪ್ರತಿಯೊಂದು ಮಕ್ಕಳ ಪ್ರತಿಭೆಗಳನ್ನ ಆ ವೇದಿಕೆಯಲ್ಲಿ ತೋರಿಸಿದರು. ಆ ವೇದಿಕೆಯಲ್ಲಿ ತೋರಿಸಿದಂಥ ಪ್ರತಿಭೆಗಳಲ್ಲಿ ಯಾವುದಾದ್ರೂ ಒಂದು ಮಗು ವಿಕಲಚೇತನ ಅಂತೇಳಿ ತೋರಿಸಲಿಕ್ಕೆ ಆಗದಂಥ ರೀತಿಯ ಪ್ರತಿಭೆಗಳನ್ನ ಅವರ ವೇದಿಕೆಯಲ್ಲಿ ತೋರಿಸಿದರು. ಅವಾಗ ನಾನು ವಸಂತ ಮಾಸ್ಟರ್ ಕಣ್ಣನ್ನು ನೋಡ್ತಾ ಇರುವಾಗ ಅವರ ಕಣ್ಣಲ್ಲಿ ನೀರು ತುಂಬಿತ್ತು. ಯಾಕಂತೇಳಿದ್ರೆ ಆ ಪ್ರತಿಭೆಗಳನ್ನು ಗುರುತಿಸಿಕೊಂಡು ಅವರಿಗೆ ವೇದಿಕೆಯಲ್ಲಿ ಅವಕಾಶ ಕೊಟ್ಟಾಗ, ಅವರ ಪ್ರತಿಭೆಯನ್ನು ಬಹಳ ಯಶಸ್ವಿಯಾಗಿ ತೋರಿಸಿದಾಗ ಅದರ ಕಾರಣೀಕರ್ತರಾದಕ್ಕೆ ಧನ್ಯತಾ ಭಾವಗಳನ್ನು ಕಂಡಿದ್ದೆ. ಈ ಸಂದರ್ಭ ಜಿಲ್ಲಾಧಿಕಾರಿ ಸಿದ್ದು ಬಿ ರೂಪೇಶ್, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಮೀನಾಕ್ಷಿ ಶಾಂತಿಗೋಡು, ಉಪಾಧ್ಯಕ್ಷೆ ಕಸ್ತೂರಿ ಪಂಜ, ಜಿಲ್ಲಾ ಪಂಚಾಯತ್ ಸದಸ್ಯೆ ಮಮತಾ ಗಟ್ಟಿ, ವಿಶೇಷಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಸಹಾಯಕ ನಿರ್ದೇಶಕರಾದ ನಿರಂಜನ್ ಭಟ್, ತುಳು ಅಕಾಡೆಮಿ ಅಧ್ಯಕ್ಷ ದಯಾನಂದ್ ಕತ್ತಲ್ ಸರ್, ಲಯನ್ಸ್ ಗವರ್ನರ್ ರೊನಾಲ್ಡ್ ಗೋಮ್ಸ್, ಲಯನ್ಸ್ ಗಾಂಧಿನಗರದ ಅಧ್ಯಕ್ಷ ಸುಧಾಕರ್ ಶೆಟ್ಟಿ, ಕಾರ್ಪೊರೇಟರ್ ಜಗದೀಶ್ ಶೆಟ್ಟಿ, ದಿನೇಶ್ ಶೆಟ್ಟಿ ಮುಂತಾದವರು ಉಪಸ್ಥಿತರಿದ್ದರು.